ಚಿಕ್ಕ ವಯಸ್ಸಿನಿಂದಲೂ ಕೂಡ ಅಂದ್ರೆ ಎಸ್ ಎಲ್ ಸಿ ಪಿ ಯು ಸಿ ಗ್ರಾಜ್ಯುಯೇಷನ್ ಇವನ್ ಇನ್ ಸರ್ವಿಸ್ ಅಲ್ಲಿ ಬಂದಾಗಲಿಂದ ಕೂಡ ಸಾಂಸ್ಕೃತಿಕ ನಂಟನ್ನ ಹೊಂದಿದವರು. ಗೊಂಬೆ ಮನೆ ನಾಟ್ಯ ಸಂಘ ಅಂತ ಸದಾಶಿವ ಗರುಡರು ಅಂತ ಯಾರಾದರೂ ಈ ನೀನಾಸಂ ಅಥವಾ ಈ ನಾಟಕದ ಹಿನ್ನೆಲೆಯನ್ನು ಹೊಂದಿದ್ರೆ ಗೊತ್ತಿರುತ್ತೆ. ಪ್ರಕಾಶ್ ಗರುಡರು ಅಂತ ಅವರು ಮಗ ಇದ್ದಾರೆ. 2004ರಲ್ಲಿ ಕುವೆಂಪು ಶತಮಾನೋತ್ಸವದ ಅಂಗವಾಗಿ ಸ್ಮಶಾನ ಕುರುಕ್ಷೇತ್ರ ಸೂತ್ರ ತಪಸ್ವಿ ಅನ್ನೋ ಎರಡು ನಾಟಕಗಳನ್ನ ನಾನು ಸ್ವತಃ ಇಡೀ ರಾಜ್ಯಾದ್ಯಂತ ಪ್ರತಿ ತಾಲೂಕಾ ಕೇಂದ್ರಗಳಲ್ಲಿ ನಡೆಸ್ತಾ ಇದ್ದೆ. ಒಂದು ಶೋಗೆ 250 ರೂಪಾಯಿ ಕೊಡೋರು ನಮಗೆ. ಆಕ್ಚುಲಿ ನಾನು ಮಾಡ್ತಿದ್ದು 250 ರೂಪಾಯಿಗೆ. ಅದಾದ ನಂತರ ಲವಾಸ್ನಾದಲ್ಲಿ ನಾನು ಟ್ರೈನಿಂಗ್ ಸಮಯದಲ್ಲಿ ಪ್ರತಿ ವರ್ಷ ಒಂದು ಕಾಂಪಿಟೇಷನ್ ಆಗುತ್ತೆ, ಏಕೆ ಸಿನ್ನಾ ಒನ್ ಆಕ್ಟ್ ಪಿಳೆ ಅಂತ ಹೇಳಿ. ನಾನೊಂದು ನಾಟಕವನ್ನ ರಚನೆ ಮಾಡಿ ನಿರ್ದೇಶನ ಮಾಡಿ ನಟನೆ ಮಾಡಿದ್ದೆ. ವಿ ಆರ್ ಜೋಕರ್ಸ್ ಅಂತ ಯೂಟ್ಯೂಬ್ ಅಲ್ಲಿ ಇದೆ, ವಿ ಆರ್ ಜೋಕರ್ಸ್. ನಾರ್ಮಲಿ ನನ್ನ ಸಾಹಿತ್ಯ ವಿಡಂಬನಾತ್ಮಕ ಬೆಳವಣಿಗೆಗೆ ಪ್ರಚೋದಿಸುವ ಸಾಹಿತ್ಯ ಆಗಿರುತ್ತೆ. ಅದಕ್ಕೆ ಬೆಸ್ಟ್ ಆಕ್ಟರ್, ಬೆಸ್ಟ್ ಡೈರೆಕ್ಟರ್, ಬೆಸ್ಟ್ ಸ್ಕ್ರಿಪ್ಟ್ ರೈಟರ್ ಏನೋ ಬಂದಿತ್ತು. ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಆಶೋತ್ತರಗಳನ್ನು ಹೊರಹಾಕ್ಲಿಕ್ಕೆ ನಾನು ಕಂಡುಕೊಂಡ ಒಂದು ಮಾಧ್ಯಮ ಬರವಣಿಗೆ. ನನ್ನಲ್ಲಿ ಏನು ಅನಿಸುತ್ತೋ ಅದನ್ನು ಹೇಳಲಿಕ್ಕೆ ಚಿತ್ರರಂಗವೂ ಅಷ್ಟೇ. ಪ್ರಪ್ರಥಮವಾಗಿ 1934ರಲ್ಲಿ ಬಂದ ಸತಿ ಸುಲೋಚನ ಟಾಕಿ ಮೂವಿ ಆಗಿರಲಿ, ಅಲ್ಲಿಂದ ಇಲ್ಲಿವರೆಗೂ ಕನ್ನಡ ಚಿತ್ರರಂಗದಲ್ಲಿ ಬಂದಿರೋದು ಎಲ್ಲಾ ಸಾಹಿತ್ಯ, ಕಮರ್ಷಿಯಲ್ ಪ್ಲಸ್ ಅಕಾಡೆಮಿಕ್, ಅದೆಲ್ಲದರ ಹಿಂದೆ ನಿರ್ದೇಶಕನಾಗಿ ನಮ್ಮ ಶಿವ ತೇಜಸ್ ಸಾಹೇಬರಾಗಿರ್ಬೋದು ಅಥವಾ ನಿರ್ಮಾಪಕರಾಗಿ ಆಗಿರ್ಬೋದು, ನಟ ನಟಿ ಅಥವಾ ಸಂಭಾಷಣಾ ರಚನೆಕಾರರಿಗೆ ಒಂದು ಉದ್ದೇಶ ಇರ್ತದೆ, ಅದನ್ನು ಹೊರ ಹಾಕ್ಲಿಕ್ಕೆ ಒಂದು ಅವಕಾಶವನ್ನು ಸಿನಿಮಾ ಕ್ಷೇತ್ರ ಕಲ್ಪಿಸಿಕೊಡುತ್ತೆ. ಒಂದು ಡಿಕ್ಲರೇಷನ್, ನೀವೇನು ವಿಟಿ ತೋರಿಸಿದ್ರಿ ಅದಾವುದು ನಾನಲ್ಲ, ನನ್ನ ಅರ್ಹತೆಗೆ ಮೀರಿದ್ದದು, ಅದಕ್ಕೆ ಯೋಗ್ಯನೂ ನಾನಲ್ಲ. ನನ್ನ ತರ ಕೆಲಸ ಮಾಡುವ ಹಲವಾರು ಸಾವಿರಾರು ಜನ ಕರ್ನಾಟಕ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಹಲವಾರು ಜನ ಸಿಗ್ತಾರೆ. ಬಹುಶಃ ನಾನು ಮುನ್ನೆಲೆಗೆ ಬಂದಿದ್ದು ಅಥವಾ ಪ್ರಚಾರಕ್ಕೆ ಬಂದಿದ್ದು ಒಂದೇ ಒಂದು ಗುಣದಿಂದ ಇರಬಹುದು. ನನಗೆ ಐ ಆಮ್ ನಾಟ್ ಅನ್ ಎಕ್ಸ್ಪರ್ಟ್ ಇನ್ ಎನಿಥಿಂಗ್. ನೀವು ಏನಾದರೂ ಕೇಳಿದ್ರೆ ಅದು ಒಂಥರ ಮುಜುಗರ ಅನಿಸುತ್ತೆ, ಹಾಗೆ ಹೀಗೆ ದೈವ ಆಹಾ, ನನಗೂ ಕೂಡ ಅರ್ಷಡ್ ವರ್ಗಗಳ ಭಾರ ಇದೆ, ನಾನು ತಪ್ಪನ್ನ ಮಾಡಿದ್ದೀನಿ, ನಾನು ವಿಶೇಷನೂ ಅಲ್ಲ ಶ್ರೇಷ್ಠನೂ ಅಲ್ಲ, ಆದ್ರೆ ನೊಂದ ವ್ಯಕ್ತಿಗಳು ಯಾರಾದರೂ ಬಂದ್ರೆ ಸಹಾಯ ಮಾಡುವ ಒಂದು ಏಕೈಕ ಗುಣ ಜನರಿಗೆ ಇಷ್ಟ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಿನಿ ಲಹರಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.